एम्पायर शूटिंग शर्टिंग टेलरिंग समा लेडीज कॉर्नर म्यूजिशियन ग्रैनी हाउस के एम आर होल सेल फ्लावर मार्ट भारत फर्नीचर मुनीर मोबाइल। आदाब नाजरीन, मैं आपका मेजबान इंडियन भाषा A1 टीवी उर्दू में आप सभी का इस्तकबाल करता हूं। हमारे उर्दू न्यूज को यूट्यूब पर देखिए। अगर आप अभी तक सब्सक्राइब नहीं करे हैं तो रैचुल का ये वाहिद उर्दू चैनल, इस चैनल को फौरन सब्सक्राइब करके उर्दू के फरोग में हिस्सा लीजिए। और याद रखिए, घर बैठे दैन चैनल पर भी आप इसे देख सकते हैं। नाजरीन, आज की अहम खबर ये है कि नई बल्दिया का पहला इजलास इनेखाद हुआ। रैचुर बल्दिया को कारपोरेशन बनाने मुत्तफिका फैसला लिया गया। शहर के बल्दिया इजलास हाल में आज नई बल्दिया का पहला इजलास आम यानी जनरल बॉडी इजलास मुनक्किद हुआ, जिसकी सदारत सदरे बल्दिया ई विनय कुमार ने की। पहले ही इजलास में रैचुर बल्दिया को कारपोरेशन में तब्दील करने के लिए जरूरी इकदाम करने की कलीदी फैसले के साथ साथ दिगर कई अहम फैसले भी लिए गए। इजलास में रुकने बल्दिया शशिराज ने इस मुद्दे को रखा कि रैचुर बल्दिया को आबादी के लिहाज से कारपोरेशन का दर्जा दिया जाना चाहिए, इस सिलसिले में जरूरी इकदाम किए जाएं। सीनियर रुकने बल्दिया जयन्ना ने इजलास को बताया कि साबिका रुकने काउंसिल NS बोसराज और रुकने असेंबली डॉक्टर शिवराज पटेल ने इस सिलसिले में पहले ही महकमा बल्दिया नज्म नस्क को प्रपोजल रवाना करते हुए रैचुर बल्दिया को कारपोरेशन में तब्दील करने की पेशकश कर दी है। लेकिन अब 2021 की मर्दुम शुमारी के लिहाज से प्रपोजल बनाना है और 20 देहातों को भी शहर में शामिल करते हुए वहां बुनियादी सहूलियत फराहम करने की जरूरत है। आखिर में मुत्तफिका तौर पर यह तय किया गया कि कारपोरेशन बनाने के लिए जरूरी इकदाम करने, एक कमेटी बनाकर इसको जिम्मेदारी दी जाए। इजलास में ये भी तय किया गया कि बल्दिया की मलगियात की मरम्मत कराई जाए और इस बाकिया किराएजात वसूल करते हुए ऐसी मलकियात जो खाली हैं इनका हराक करते हुए किराए पर दिया जाए। 15वीं फाइनेंस प्लान के तहत 15 करोड़ 28 लाख रुपए के मंसूबे को दोबारा जारी करने का फैसला भी किया गया। अमली मंसूबे को रद्द करने कांग्रेस अराकीन ने मुतालिबा किया, जिस पर बीजेपी अराकीन ने एतराज जताया। इस तरह दिगर कई अहम मंसूबे जात की मंजूरी के साथ ये पहला इजलास कामयाब और हमकनार हुआ। अदे रीतियागी गौरवित जनप्रिय शासक नम रायचूर नगर विधानसभा क्षेत्र डॉक्टर चूड़ा पटेल साहेब, अदे रीतियागी गौरवित रायचूर नगर संसद सन्मान्य श्री राजा अमरेश नायक जी, श्री कर्नाटक मुख्यमंत्री, जनप्रिय मुख्यमंत्री सन्मान्य श्री बी एस यद्यूरपी रायचूर नगर सभा रायचूर महानगर पालिक एमपी साहब रिक्वेस्ट को नम रायचूर नगर सभा ग्रेड वन मुनिसिपल ऑफिस आगे 1991 1991 1992 No sir. If you raise any point of order, I will take my seat. Naan adhe adhyakshare agenda yenri point of order yenri na kuntini
ಸದುದ್ದೇಶ ಲಾಸ್ಟ್ ಟೈಮ್ ನಾನು ಮೂರ್ ಮೀಟಿಂಗ್ ನಲ್ಲಿ ಹೇಳಿದ್ದೀನಿ, ಒಂದು ಎಕ್ಸಾಂಪಲ್ ಇಪ್ಪತ್ತು ಕೊಡೋದ್ರೆ ಇಪ್ಪತ್ತು ಕೊಡ್ತೀನಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕ್ಯಾಪ್ಟನ್ ಚೌಧರಿ ನಮ್ಮ ಹತ್ರ, ಕ್ಯಾಪ್ಟನ್ ಚೌಧರಿ ಅಂತ ಚೌರಸ್ತಾ ಹತ್ರ ಒಂದು ಬಿಲ್ಡಿಂಗ್ ತಗೊಂಡು ರೆಂಟಿಂಗ್ ರೆಂಟಿಂಗ್ ತಗೊಂಡ ಮೇಲೆ ನಾನು ಹೋಗಿ ಅವ್ರು ಕೇಳಿದೆ ನಮ್ಗೆ ರೆಂಟ್ ಅತ್ತ ಸಬ್ ಲೀಸ್ ಕೊಡಾಗತ್ತೆ ಎಷ್ಟಕ್ಕೆ. ತಗೊಂಡ ಮೇಲೆ ಒಂದು ರೂಪಾಯಿ ಆತ ಬಾಡಿಗೆ ಕಟ್ಟಿಲ್ಲ, 20,000 ರೂಪಾಯಿ ಗಾಡಿಗೆ ಬೇರೆಯವ್ರಿಗೆ ರೆಂಟಿಗೆ ಕೊಟ್ಟಾಗ. ನಮ್ಮ ಬಿಲ್ಡಿಂಗ್ ಆತ ರೆಂಟಿಗೆ ತಗೊಂಡು 1 ರೂಪಾಯಿ ಡಿಪಾಸಿಟ್ ಮಾಡಿಲ್ಲ, 1 ರೂಪಾಯಿ ರೆಂಟ್ ಕಟ್ಟಿಲ್ಲ. ಎಷ್ಟು 12 ವರ್ಷ ಆಯ್ತು ಇಲ್ಲಿಗೆ. ಲಾಸ್ಟ್ ಟೈಮ್ ಕೋರ್ಟ್ಗೆ ಹೋಗಿದ್ದೆ ಹಿರಮಟ್ಟೆ, ಡೀಟೇಲ್ಸ್ ಆಗಲ್ಲ ನಿಮ್ಮ ಹತ್ರ. ಸೆಕ್ಷನ್ ಚೇಂಜ್ ಮಾಡಿದ್ರಿ ಅಲ್ಲ, ಅದ್ರ ಬಗ್ಗೆ ನಿಮ್ಗೆ ನಾಲೆಜ್ ಆಗಲ್ಲ. ನೀವು ಮೊದಲು ಸಬ್ಜೆಕ್ಟ್ ಇಟ್ಟಿರಲ್ಲ ಕಮಿಷನರ್ ಸಾಹೇಬ್, ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ತಗೋಬೇಕು. ನೀವು ಯಾವ್ದೇ ಸಬ್ಜೆಕ್ಟ್ ಇಟ್ಟ ಮೇಲೆ ಅದ್ರ ಬಗ್ಗೆ ನಾಲೆಜ್ ತಗೋಬೇಕು. ನೀವು ಸುಮ್ಮನೆ ಸಬ್ಜೆಕ್ಟ್ ಇಟ್ಟೆ ಇದು ಪಾಸ್ ಮಾಡ್ಕೊಂಡು ಹೋದೆ ಅಲ್ಲ, 282 ಮಳಿಗೆ ಇದೆ ನಮ್ದು. ಎಷ್ಟು ಜನ ಖರ್ಚು ಆಡೋದ್ರಲ್ಲಿ, ಎಷ್ಟು ಜನ ರೆಂಟ್ ಕಟ್ತಾರ, ಎಷ್ಟು ಜನ ರೆಂಟ್ ಕಟ್ಟಂಗಿಲ್ಲ, ಎಷ್ಟು ಜನ ರೆಂಟಿಗೆ ಪಟ್ಟು ಎಷ್ಟು ಜನ ತಿಂತಾರ. ಏನನ್ನು ಕೇಳಿದ ತಕ್ಷಣ ಲೀಸ್ಟ್ ತಗೊಂಡು ಬರ್ರಲ್ಲ, ಅದನ್ನ ಫಾಲೋಅಪ್ ಮಾಡ್ರಿ. ನೀವು ನಾ ಹೇಳದು ಫಾಲೋಅಪ್ ಮಾಡ್ರಿ. 282 ಅದಕ್ಕೆ ರೆಂಟ್ ಎಷ್ಟು ಬರಾಕತ್ತೆ ನಮ್ಮ ಮಳಿಗೆ ಫಾಲೋಅಪ್ ಮಾಡ್ತಾರೆ ಕರೆಕ್ಟ್. ಈಗಾದರೂ ಒಂದು ಇದಕ್ಕೆ ಹೇಳ್ತಾರೆ ಸಭೆಗೆ ಎಷ್ಟು ರೆಂಟ್ ಬರಾಕತ್ತೆ. ಹತ್ತೊಂಬತ್ತು ಮಳಿಗೆ ರೆಂಟ್ ಬರಾಕತ್ತವ, 190 ಮಳಿಗೆ ಅದು ರೆಂಟ್ ಇಲ್ಲ. ಇದೇನೋ ಅದರ ಹಿಂದೆ ಹಣಕಾಸು ಯೋಜನೆಯಲ್ಲಿ ಏನೋ ಅನುದಾನ ಸರಿಯಾಗಿ ಹಂಚಿಕೆ ಆಗಿಲ್ಲ. ಆಮೇಲೆ ಅವರು ಅದ್ಯಾಕೆ 59ರಲ್ಲಿ ಇದಕ್ಕೆ ವೋಟ್ ಮಾಡಿ ಕಳಿಸ್ಬೇಕು ಅಂತ ಮಾನ್ಯ ಸದಸ್ಯರು ಹೇಳ್ತಾ ಇದ್ದಾರೆ. ಬಟ್ ಇದೆಲ್ಲ ಬಹಳಷ್ಟು ಸದಸ್ಯರು ಇಲ್ಲಿ ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಪಕ್ಷೇತರ ಆಗಿರ್ಬೋದು, ಬಹಳಷ್ಟು ವಾರ್ಡ್ಗಳಲ್ಲಿ ಈ ಅನುದಾನ ಹಂಚಿಕೆ ಆಗಿದೆ. ಹಂಗಾಗಿ ಈ ಅನುದಾನ ಎಲ್ಲ ವಾರ್ಡಿಗೆ ಹಂಚಿಕೆ ಆಗಿದೆ. ಆಮೇಲೆ ಇದು ಈಗ ಏನ್ ರೀಸನ್ಲಿಂದ ಈಗ ನಾವೇನಾದ್ರು ಇದನ್ನು ಮುಂದಿನ ಪ್ರೊಸೀಡಿಂಗ್ಸ್ ಕಳಿಸ್ಬೇಕಾದ್ರೆ ಏನೋ ಒಂದು ರೀಸನ್ ಇಟ್ಟು ಕಳಿಸ್ಬೇಕು. ನಮ್ಗೇನಾಗಿದೆ ಈಗ ನಮ್ಮ ಸದಸ್ಯರು ಹೇಳಿದ್ರು ಇದನ್ನ ಓಟಿ ಮುಖಾಂತರ ನಮ್ಗೆ ಅವಕಾಶ ಇದೆ, ನಮ್ಮ ಹಕ್ಕಿದೆ, ಕಾನೂನಲ್ಲಿ ನಮ್ಮ ಹಕ್ಕನ್ನ ಯಾರು ಕಸಿದ್ಕೊಳ್ಳಕ್ ಆಗೋದಿಲ್ಲ. ಹಂಗಾಗಿ ನಮ್ಮ ಅಧ್ಯಕ್ಷರೇ ಈಗ ನೀವು ವಿಚಾರ ಮಾಡ್ರಿ, ಯಾಕಂದ್ರೆ ಈಗ ಬಹಳಷ್ಟು ಕಡೆ ಈಗ ಆಲ್ರೆಡಿ ಟೆಂಡರ್ ಪ್ರೊಸೀಡ್ ಮಾಡಿದೆ. ಈಗ ಇನ್ನೂ ಕೆಲವು ದಿನ ಕಾಮಗಾರಿ ಪ್ರಾರಂಭ ಆಗ್ಬೋದು. ಬಹಳಷ್ಟು ಸದಸ್ಯರಲ್ಲಿ ಮೇಲ್ಮೇಲೆ ಸಮಸ್ಯೆ ಇರ್ತಕ್ಕಂತ ಬಹಳಷ್ಟು ರಸ್ತೆಗಳು ಇಂಥ ರಸ್ತೆಗಳಲ್ಲಿ ಯಾರಾದ್ರೂ ಉಪಯೋಗ ಆಗ್ತಾ ಇದೆ. ಇದೇನು ಅಬ್ಜೆಕ್ಷನ್ಸ್ ಇದೆ ನೀವು ರೆಕಾರ್ಡ್ ಮಾಡ್ಕೊಳ್ರಿ, ನಾವೇನು ಹೇಳ್ತೀವಿ ನಮ್ದು ರೆಕಾರ್ಡ್ ಮಾಡ್ಕೊಳ್ರಿ, ಮುಂದೆ ಕಳಿಸ್ರಿ. ಅಲ್ಲಿ ಯಾವ ರೀತಿ ಕಾನೂನಲ್ಲಿ ನಿಯಮಗಳಲ್ಲಿ ಅದು ಯಾವ ರೀತಿ ಅವಕಾಶ ಇದೆ ಆ ರೀತಿ ಆಗಲಿ, ಅದಕ್ಕೇನೊಂದು ಇದಿಲ್ಲ. We are not telling, we are not accepting. We are moving the resolution under 59. So, we are having that liberty.
ಘನತ್ಯಾಜ್ಯ ವಸ್ತು ನಿರ್ವಹಣೆ ಶೇಕಡ 50% 395.50 ಲಕ್ಷಗಳಿಗೆ ಈಗಾಗಲೇ ಅನುಮೋದನೆಯಾದ ಕ್ರಿಯಾ ಯೋಜನೆಯ ಬದಲಾಗಿ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸಾಮಾನ್ಯ ಮಹಾಸಭೆಯಲ್ಲಿ ಮಂಜೂರಾತಿ ನೀಡುವ ಕುರಿತು ರಾಯಚೂರು ನಗರಸಭೆ ವ್ಯಾಪ್ತಿಯಲ್ಲಿ 2020-21 ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಹಂಚಿಕೆಯಾದ ಮೊತ್ತ ರೂಪಾಯಿ 1582 ಲಕ್ಷಗಳ ಪೈಕಿ ಘನತ್ಯಾಜ್ಯ ವಸ್ತು ನಿರ್ವಹಣೆ ಶೇಕಡ 50% 395.50 ಲಕ್ಷಗಳಿಗೆ ಈಗಾಗಲೇ ಅನುಮೋದನೆಯಾದ ಕ್ರಿಯಾ ಯೋಜನೆಯ ಬದಲಾಗಿ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸಾಮಾನ್ಯ ಸಭೆಯ ನಿರ್ಣಯಕ್ಕಾಗಿ ಮಂಡಿಸಿದೆ. ಕ್ರಮ ಸಂಖ್ಯೆ 1-17. ಪರಿಷ್ಕೃತ ಕ್ರಿಯಾ ಯೋಜನೆ ಮಂಡನೆ ಮಾಡಿದೆ. ಈ 15ನೇ ಹಣಕಾಸು ಒಟ್ಟು ಮೊತ್ತ ಬಂದಿರ್ತಕ್ಕಂತ ಉಳಿದಿರ್ತಕ್ಕಂತ ಈ ಮೊತ್ತದಷ್ಟೇ ನೀವು ಮಂಡನೆ ಮಾಡಿದ್ರಿ. ನಮ್ಮೆಲ್ಲರ ಅಭಿಪ್ರಾಯ ಕೌನ್ಸಿಲ್ ಅಭಿಪ್ರಾಯ ಇರುವುದಂತಕ್ಕಂತ ವಿಚಾರ ನನ್ನ ಅನಿಸಿಕೆ ಒಪ್ಪೋದು. ಇದನ್ನ ರದ್ದುಪಡಿಸಿ ಪರಿಷ್ಕೃತ ಕ್ರಿಯಾ ಯೋಜನೆ ಕೌನ್ಸಿಲ್ ಇಂದೇ ಮಾಡಿದ್ರು ಒಳ್ಳೆ ತಂತ್ರ. ಲಾಸ್ಟ್ ಏನಿದೆ ಅದು ಪರ ವಿರುದ್ಧ ಏನಂತದ ಅದು ಲಾಸ್ಟ್ ಫೈನಲ್ ಮಾಡೋಣ ಇವಾಗಲ್ಲ. ಒಂದೇ ನಿಮಿಷ ತಾವು ತಾವು ತಮ್ಮ ಪ್ರಸ್ತಾವನೆಯನ್ನು ಸಲ್ಲಿಸಿ. ಏನಿದ್ರೆ ಈ ತರ ಏನ್ ತಾವು ಹೇಳ್ತಾ ಇದ್ರೆ ನಿಮ್ಗಿನ ಬೇರೆ ಬೇರೆ ಏನ್ ಮಾತಾಡಿದ್ರೆ ಲಾಸ್ಟ್ ಅದಕ್ಕೆ ಕನ್ಫ್ಯೂಷನ್ ಇರ್ತದೆ. ಯಾಕಂದ್ರೆ ಏಕಾಏಕಿ ಏನಿದ ಅವ್ರಿಗೂ ಚರ್ಚೆಗೆ ಅವಕಾಶ ಕೊಟ್ಟು ಅದೇ ಅದೇ ಸರ್ ಒಂದು ಮಾಡ್ಲಿ. ಹೀಗಾಗಿ ರೈತರು ವಿದ್ಯಾರ್ಥಿಯಲ್ಲಿ ರೈತರು ಗಮನಕ್ಕಿರಲಿ. ಬಿಟ್ಟಿಲ್ಲ ಗಾಡಿ ಸೇರಿ ಬಿಟ್ಟಿಲ್ಲ ಯಾರು ಬಿಟ್ಟಿಲ್ರಿ ದಯಮಾಡಿ ನಾನು ಜನಪ್ರತಿನಿಧಿ ನನ್ನ ಸಮಸ್ಯೆ ನಾನು ಸಾರ್ವಪರಿ ನನ್ನ ಮನೆ ಬಗ್ಗೆ ಕೇಳಿದ್ರಿ ಹೆಂಗ್ ನಿಂತು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ರಿ. ನಾವು ತಾವು ಮಾತಾಡ್ತಾ ನಮ್ದು ಕೇಳ್ತಾ ಇಲ್ಲ. ಇದರಲ್ಲಿ ಏನಾದ್ರು ಲೋಪದೋಷಗಳು ಕಂಡು ಬಂದ್ರೆ ನಾವು ಸೂಕ್ತ ಕ್ರಮ ತಗೋತೀವಿ. ತಾವು ದಯವಿಟ್ಟು ಇದನ್ನ ನಮ್ದು ಏನಿದ ಒಂದ್ ನಿಮಿಷ ಸರ್ ಸರ್ ತಾವು ಹೇಳಿದ ಪ್ರಕಾರ ತಮ್ದು ಹೇಳಿ ಹಿಂದೆ ಕಾಲದಲ್ಲಿ ಏನಿದ ಯಾರು ಏನ್ ಮಾಡಿದಾರೆ ಅದ್ರ ಪ್ರಕಾರ ಅದು ಇದು ಮಾಡಿ ಆಯ್ತಾ. ಹಾ ಸರ್ ಹೇಳಿ ಸರ್. ವಿಷಯ 27ನ್ನ ಮೂವ್ ಮಾಡಿದೆ. ಹಾ ಸರ್. 23ನೇ ಒಂದು ವಿಷಯವನ್ನು ನಾವು ಪ್ರಸ್ತಾಪಿಸುವಾಗ ಫಸ್ಟ್ ಆಫ್ ಆಲ್ ಐ ವುಡ್ ಲೈಕ್ ಟು ಕಂಗ್ರಾಚುಲೇಟ್ ಅವರ್ ಆನರಬಲ್ ಚೇರ್ಪರ್ಸನ್ ಇನ್ ದ ಫಸ್ಟ್ ಜನರಲ್ ಬಾಡಿ ಮೀಟಿಂಗ್ ಇಟ್ಸ್ ಮೊದಲನೇ ಒಂದು ಸಾಮಾನ್ಯ ಸಭೆಯಲ್ಲಿಯೇ ಅವರು ಜನಗಳ ಹಿತಕ್ಕಾಗಿ ಒಂದು ಒಳ್ಳೆಯ ವಿಚಾರವನ್ನು ಮಾಡುತ್ತಾ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಆಸ್ತಿ ಹಕ್ಕು ಓಎಲ್ ಲ್ಯಾಂಡ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ ಅದರ್ ಸಾಕ್ಯುಪೈಡ್ ಲ್ಯಾಂಡ್ ಎಂಬುದಾಗಿ ಅದಕ್ಕಾಗಿ ಹಕ್ಕು ಪತ್ರಗಳನ್ನ ಕೊಡ್ತಾರೆ ಕೊಡ್ತಾರೆ ಅನ್ನೋದನ್ನ ನಾವು ಕೇಳ್ತಾನೆ ಇದ್ದೀವಿ. ಅದಕ್ಕೇಂತ ಒಂದು ಸಮಯ ಯಾವಾಗ ಅನ್ನೋದು ಯಾರಿಗೂ ಖಚಿತವಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾನು ಈ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋ ಉದ್ದೇಶ ಏನು ಅನ್ನುವಾಗ ನಾನು ಪ್ರತಿನಿಧಿಸತಕ್ಕಂತ ಒಂದು ವಾರ್ಡ್ ನಂಬರ್ 1 150ಕ್ಕೂ ಮೇಲ್ಪಟ್ಟು 200 ಒಳಗೆ ಎಲ್ಲಾನು ಬಡವರು ಇರೋ ಒಂದು ಏರಿಯಾ ರಾಮಾನುಜನೇಯ ಕಾಲೋನಿ ಅಲ್ಲಿ ನಾನು ಹೇಳ್ತಾ ಇದ್ದೆ. ಈಗಾಗಲೇ ನಾವು ಪರಿಚಯ ಪತ್ರಗಳನ್ನ
ನಮ್ಮ ಹಿರಿಯ ಸದಸ್ಯರುಗಳು ಹೇಳಿದ ಪ್ರಕಾರ ಅವೆಲ್ಲವುಗಳ ಕೊಟ್ಟರು ಕೂಡ ಎಲ್ಲಿಯೂ ನಮ್ಮ ಸನ್ಮಾನ್ಯ ಅಧ್ಯಕ್ಷರು ಹೇಳಿದ ಮೇರೆಗೆ ಇದು ನನ್ನ ಆಸ್ತಿ ಅನ್ನತಕ್ಕದಕ್ಕೆ ಯಾವ ಒಂದು ಆಧಾರ ಇಲ್ಲ ಈಗ ಆ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ಈ ರೀತಿ ಒಂದು ಆಸ್ತಿ ಗುರುತು ಪತ್ರ ಕೊಡೋದು ಐ ಥಿಂಕ್ ಇದು ಶ್ಲಾಘನೀಯ ಬಟ್ ಐ ವುಡ್ ಲೈಕ್ ಟು ಕ್ಲಾರಿಫೈ ವಿತ್ ದ ಹಾನರಬಲ್ ಚೇರ್ಪರ್ಸನ್ ಇದು ಯಾವ ರೀತಿ ಜನರಿಗೆ ಉಪಯೋಗ ಆಗುತ್ತೆ ಒಂದು ವೇಳೆ ಇದು ಅವರಿಗೆ ಪರ್ಮನೆಂಟ್ ಪ್ರೂಫ್ ಆಗಿ ಅವರು ಆ ಒಂದು ಆಸ್ತಿಗೆ ಮಾಲೀಕತ್ವ ವಹಿಸ್ಲಿಕ್ಕೆ ಸಾಧ್ಯವಾಗುತ್ತಾ ಅಥವಾ ಆ ಒಂದು ಹಕ್ಕು ಪತ್ರಗಳ ಮೇಲೆ ಒಡವೈ ಯುವರ್ ಇಶ್ಯೂಮಿಂಗ್ ಯುವರ್ ಪ್ಲಾನಿಂಗ್ ಟು ಇಶ್ಯೂ ಅದರ ಮೇಲೆ ಬ್ಯಾಂಕ್ ಸಾಲ ಏನಾದರೂ ಅವ್ರು ಪಡಿಬಹುದಾ ಅಥವಾ ವಾಟ್ ಎವರ್ ದ ಥಿಂಗ್ ಬಟ್ ವಿ ಅಪ್ರಿಷಿಯೇಟ್ ದ ಇನಿಷಿಯೇಷನ್ ವಾಟ್ ಯು ಹವ್ ಟೇಕನ್ ಹಾನರಬಲ್ ಚೇರ್ಪರ್ಸನ್ ಅಂಡ್ ಬಡವರಿಗಾಗಿ ಈ ರೀತಿ ಯಾಕಂದ್ರೆ ನಾವೆಲ್ಲರೂ ಇಲ್ಲಿರೋರು ಅವರು ಗೌರವಾನ್ವಿತ ಸದಸ್ಯರುಗಳು ಪ್ರಜೆಗಳನ್ನ ನಾವು ಜನರನ್ನ ಪ್ರತಿನಿಧಿಸ್ತಕ್ಕಂಥವ್ರು ಬಡವರಿಗೆ ಇದೊಂದು ಸ್ಟಾರ್ಟಿಂಗ್ ಸ್ಟೇಜ್ ಅನ್ನತಕ್ಕಂಥ ಏನೋ ಒಂದು ಆಶೆ ಅವರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ ನಾನು ಹೋಗುವಾಗ ಬೆಳಗ್ಗೆ ಎದ್ದಾಗಲಿಂದಲೂ ನನಗೆ ಹೊಸ ಅನುಭವ ಅವ್ರು ಕೇಳೋದಿಷ್ಟೇ ಏನಮ್ಮ ಹಕ್ಕುಪತ್ರ ಕೊಡ್ತೀರಿ ಯಾವ ಟೈಮ್ ಆಗಿ ಯಾರು ಬಂದು ಬುಲ್ಡೋಜರ್ ತಗೊಂಡು ಹೊಡೋಕ್ತಾನೋ ಏನೋ ನನ್ನ ಮನೆ ಈ ರೀತಿ ಅವರು ಒಂಥರ ಭಯದಲ್ಲಿ ಜೀವಿಸುವಾಗ ಒಂದು ವಿಧವಾದಂತ ಆಸರೆ ಆಗ್ಬೋದೇನೋ ಅನ್ನುವಂತ ನಿಟ್ಟಿನಲ್ಲಿ ಬಟ್ ಇದು ಅವ್ರಿಗೆ ಯೂಸ್ ಆಗುತ್ತಾ ಅಂದ್ರೆ ರಾಜ್ಯ ಸರ್ಕಾರ ನಮಗೆ ಈಗಾಗಲೇ ಸನ್ಮಾನ್ಯ ಶಾಸಕರು ಅವ್ರು ಬಹಳ ಪ್ರಯಾಸ ಪಟ್ಟು ನಾವೆಲ್ಲ ನೋಡ್ತಾ ಇದೀವಿ ಅವ್ರು ಶ್ರಮಿಸ್ತಾ ಇದ್ದಾರೆ ಅದಕ್ಕಿಂತಲೂ ಮುಂಚೆ ಒಂದ್ ವೇಳೆ ಇದು ಶೀಘ್ರವಾಗಿ ಆಗುದಾದ್ರೆ ನಾವೆಲ್ಲರೂ ಅವ್ರಿಗೆ ಸಹಕಾರ ನೀಡಬಹುದು ಅಂತಕ್ಕಂಥದ್ದನ್ನ ತಾವು ಐ ವುಡ್ ಲೈಕ್ ಟು ಕ್ಲಾರಿಫೈ ವಿತ್ ಹಾನರಬಲ್ ಚೇರ್ಪರ್ಸನ್ दूसरा जगह काम पे आप आइडेंटिफाई करते आप करो सर उसके बारे में ये नहीं वो विदिन सिटी लिमिट्स में पहले नहीं था उतना सिटी नहीं बढ़ गया था अभी सिटी में आर्ट ऑफ द सिटी में है सर तो बहुत लोगों को वहाँ पे ऑब्जेक्शन है एरिया वाले को भी ऑब्जेक्शन है वहाँ पे नहीं रह पा रहे सर बारिश आए तो जो है वो स्मेल जो आ रहा है उनको रहने के लिए छोटे छोटे बच्चे है हर एक चीज वहाँ पे जो है बुढ़े लोग है सब लोग है वो हम कंपल्सरी कंसिडरेशन करना पड़ता है सर सिटी आउटस्कर्ट्स में आप बोले जैसा वो इंफ्रास्ट्रक्चर नीट से बहुत अच्छा तरह से करके देते उसके लिए 10 एकड़ हमारा गवर्नमेंट ऑफ कर्नाटक जो भी लैंड आइडेंटिफिकेशन असिस्टेंट कमिश्नर ऑफिस से ऑटो वाइज है सर्वे नंबर भी है एक एक कुंटल भी है सर आप कुछ बोलना चाहिए बोलिए घनत्याज्य वस्तु निर्वहणे शेकड़ 50% 395 पॉइंट 50 ಲಕ್ಷಗಳಿಗೆ ಈಗಾಗಲೇ ಅನುಮೋದನೆಯಾದ ಕ್ರಿಯಾ ಯೋಜನೆಯ ಬದಲಾಗಿ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸಾಮಾನ್ಯ ಮಹಾಸಭೆಯಲ್ಲಿ ಮಂಜೂರಾತಿ ನೀಡುವ ಕುರಿತು ರಾಯಚೂರು ನಗರಸಭೆ ವ್ಯಾಪ್ತಿಯಲ್ಲಿ 2020-21 ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಹಂಚಿಕೆಯಾದ ಮೊತ್ತ ರೂಪಾಯಿ 1582 ಲಕ್ಷಗಳ ಪೈಕಿ ಘನತ್ಯಾಜ್ಯ ವಸ್ತು ನಿರ್ವಹಣೆ ಶೇಕಡ 50% 395.50 ಲಕ್ಷಗಳಿಗೆ ಈಗಾಗಲೇ ಅನುಮೋದನೆಯಾದ ಕ್ರಿಯಾ ಯೋಜನೆಯ ಬದಲಾಗಿ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸಾಮಾನ್ಯ ಸಭೆಯ ನಿರ್ಣಯಕ್ಕಾಗಿ ಮಂಡಿಸಿದೆ ಕ್ರಮ ಸಂಖ್ಯೆ 1-17 ಪರಿಷ್ಕೃತ ಕ್ರಿಯಾ ಯೋಜನೆ ಮಂಡನೆ ಮಾಡಿದೆ ಈ 15ನೇ ಹಣಕಾಸು ಯೋಜನೆ ಒಟ್ಟು ಮೊತ್ತ ಈ ಬಂದಿರ್ತಕ್ಕಂತ ಉಳಿದಿರ್ತಕ್ಕಂತ ಈ ಮೊತ್ತದಷ್ಟೇ ನೀವು ಮಂಡನೆ ಮಾಡಿದ್ರಿ ನಮ್ಮೆಲ್ಲರ ಅಭಿಪ್ರಾಯ ಕೌನ್ಸಿಲ್ ಅಭಿಪ್ರಾಯ ಇರ್ಬೋದಂತಕ್ಕಂಥ ವಿಚಾರ ನನ್ನ ಅನಿಸಿಕೆ ಒಪ್ಪೋದು ಇದನ್ನ ರದ್ದುಪಡಿಸಿ ಪರಿಷ್ಕೃತ ಕ್ರಿಯಾ ಯೋಜನೆ ಕೌನ್ಸಿಲ್ ಇಂದೇ ಮಾಡಿದ್ರು ಒಳ್ಳೆಯದಂತ್ರ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರೆ ಈ ತರ ಏನ್ ತಾವು ಹೇಳ್ತಾ ಇದ್ರೆ ಇಟ್ಲಿನ ಬೇರೆ ಬೇರೆ ಏನ್ ಮಾತಾಡಿದ್ರೆ ಲಾಸ್ಟ್ ಅದಕ್ಕೆ ಕನ್ಫ್ಯೂಷನ್ ಇರ್ತದೆ ಯಾಕಂದ್ರೆ ಏಕಾಏಕಿ ಏನಿದ ಅವ್ರಿಗೂ ಚರ್ಚೆಗೆ ಅವಕಾಶ ಕೊಟ್ಟು ಅದೇ ಅದೇ ಸರ್ ಮಾಡ್ಲಿ ಇಪ್ಪುಡು ಅವರು ಒಂದು ನಾಯಿ ಇದಕ್ಕೆ 300 ರೂಪಾಯಿ ಅಂತ ಹೇಳ್ತಾರೆ ಅದರ ಸಾಧಕ ಬಾಧಕ ತಾವೇನು ನಮಗೆ ಸೂಚನೆ ಕೊಡ್ತೀರಾ ಅಂತ ನಾವು ಮುಂದೆ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸರ್ವಾನುಮತದಿಂದ ಸಭೆ ಒಪ್ಪಿಗೆ ನೀಡಿದೆ ಅದು ಆಗತ್ತ
ಇದೊಂದಾಯ್ತು ತಾವು ಹೇಳಿದ ಪ್ರಕಾರ ಕ್ರಿಯಾ ಯೋಜನೆ 3.95 ಕ್ರೋರ್ ಮಾತ್ರ ತಪ್ಪಾಗಿದೆ ಅಂತ ಹೇಳಿ ನಾವು ಪರಿಗಣಿಸ್ತೀವಿ ಒಂದು ನಿಮಿಷಕ್ಕೋಸ್ಕರ ಆಯ್ತಾ. ವಿದ್ಯುತ್ ಏನಾಗಿದೆ ವಿದ್ಯುತ್ ಸಿಟಿನಲ್ಲಿ ಬಳಕೆ ಆಗಿದೆ ಅಂತ ಹೇಳಿ ಅದು ಕರೆಕ್ಟ್ ಆಗಿದೆ ಅಂತ ಹೇಳಿ ಯಾರಾದ್ರೂ ಹೇಳಿದ್ರೆ ರೆಕಾರ್ಡ್ ಮಾಡಿದಾರಲ್ಲ ಗೌರವಿತ ಎಲ್ಲ ಸದಸ್ಯರಿಗೆ ಅಟೆಂಡ್ ಮಾಡಿದ್ದಾರೆ. ನಾವು ಸ್ವಲ್ಪ ಕಡಿಮೆ ಸರ್ವೆಗಳು ಕಡಿಮೆ ಅವಧಿಯಲ್ಲಿ ಇದ್ದೀವಿ, ಆದರೆ ನಮ್ಮ ಸದಸ್ಯರು ಹೇಳಿದರು ನೀವು ಅರ್ಧ ತಿಳ್ಕೊಂಡಿದ್ದೀವಿ, ನಾವು ಪೂರ್ಣ ತಿಳ್ಕೊಂಡಿವಿ ಅಂತ ಹೇಳಿ ಈಗ ನಮ್ಮ ಸದಸ್ಯರಿಗೆ ಹಿರಿಯ ಸದಸ್ಯರು ಕೆಲಸ ಮಾಡಿದ್ದೀವಿ. ಈಗ ನಾವು ಕೂಡ ಇದೇನು 15ನೇ ಹಣಕಾಸು ಯೋಜನೆಯಲ್ಲಿ ಬಟ್ ಈಗೆಲ್ಲ ಬಹಳಷ್ಟು ಸದಸ್ಯರು ಇಲ್ಲಿ ಕಾಂಗ್ರೆಸ್ ಆಗಿರ್ಬೋದು ಜೆ ಡಿ ಎಸ್ ಆಗಿರ್ಬೋದು ಪಕ್ಷೇತರಾಗಿರ್ಬೋದು ಬಹಳಷ್ಟು ವಾರ್ಡ್ಗಳಲ್ಲಿ ಈ ಅನುದಾನ ಹಂಚಿಕೆ ಆಗಿದೆ. ಹಂಗಾಗಿ ಈ ಅನುದಾನ ಎಲ್ಲ ವಾರ್ಡ್ಗೆ ಹಂಚಿಕೆ ಆಗಿದೆ. ಆಮೇಲೆ ಇದು ಈಗ ಏನ್ ರೀಸನ್ ಇಂದ ಈಗ ನಡೆದು ಮುಂದಿನ ಪ್ರೊಸೀಡಿಂಗ್ಸ್ ಕಳಿಸ್ಬೇಕಾದ್ರೆ ಏನೋ ಒಂದು ರೀಸನ್ ಇಟ್ಟು ಕಳಿಸ್ಬೇಕು. ಹಂಗೇನಾಗಿದೆ ಈಗ ನಮ್ಮ ಸದಸ್ಯರು ಹೇಳಿದ್ರು ಇದು ನಾವು ಓಟಿ ಮುಖಾಂತರ ಹಿಂದಿನ ವಿಧಾನ ಪರಿಷತ್ ಸದಸ್ಯರಾದಂತ ಎನ್ ಎಸ್ ಬೋಸರಾಜ್ ಅವರು ವಿಧಾನ ಪರಿಷತ್ತಿನಲ್ಲಿ ಮಾಡಿರುವಂತ ಸ್ಟಾರ್ ಪರ್ಷನ್ ಮೇಲೆ ಸಂಬಂಧಪಟ್ಟಂತ ಕಾರ್ಯದರ್ಶಿಗಳು ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದ ಸಿರಾಜ್ ಪಾಟೀಲ್ ಟಿಪ್ಪಣಿ ಮೂಲಕ ಸಲ್ಲಿಸಿರುವಂತ ಅಭಿಪ್ರಾಯದ ಮೇರೆಗೆ ನಗರಸಭೆಗೆ ಒಂದು ಗೊತ್ತುವಳಿಯನ್ನ ಕಳಿಸ್ಲಿಕ್ಕೆ ಕಳಿಸಿರುವಂತ ಹಾಗಾಗಿ ಅವರಿಬ್ಬರು ವಿಧಾನ ಪರಿಷತ್ ಸದಸ್ಯರಿಗೂ ಮತ್ತು ಶಾಸಕರು ಕೌನ್ಸಿಲ್ ಪರವಾಗಿ ನಾನು ಕೃತಜ್ಞತೆ ಹೇಳುತ್ತೇನೆ. ಸಲ್ಮಾನ್ ಆ ಟಿಪ್ಪಣಿಯಲ್ಲಿ ಕಾರ್ಯದರ್ಶಿಗಳು ತಿಳಿಸಿದಂತೆ 2020 ಅಂದ್ರೆ ಜನಗಣತಿಯನ್ನ ನಮ್ಮ ಮುಂದೆ ಇರುವಂತದ್ದು 2011 ಜನಗಣತಿ. ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿಯನ್ನ ಮಾಡ್ತಿರುವಂತದ್ದು. 2021 ಜನಗಣತಿಯ ಕಾರ್ಯ ಪೂರ್ಣಗೊಳಿಸಿದ ನಂತರ ಬಹಳ ಸ್ಪಷ್ಟವಾಗಿ ಇದನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ಆಗ ನಮ್ಮ ರಾಯಚೂರು ವ್ಯಾಪ್ತಿಯ ಜನಸಂಖ್ಯೆ ಎಷ್ಟಾಗ್ಬಹುದು ಅನ್ನುವಂತ ನಿರೀಕ್ಷೆ ಅನ್ನುವಂತ ಅಂದಾಜು ನಮಗೆ ಸಿಗ್ತದೆ. ಇವೆಲ್ಲ ಕಾಲ್ಪನಿಕವಾಗಿ ಇದನ್ನ ಟಿಪ್ಪಣಿಯನ್ನ ತಂದಿದ್ರು ಅಂದಾಜನ್ನ ಮಾಡಿದ್ರು. ಒಂದು ಅಂದಾಜು ಮಾಡ್ತಾರೆ ಟೆಕ್ನಿಕಲ್ ಆಗಿ ಒಂದು ಅಂದಾಜು ಮಾಡ್ತಾರೆ ತಪ್ಪೇನಿಲ್ಲ. ಆದ್ರೆ ವಿಧಾನ ಪರಿಷತ್ತಿನ ಮಾನ್ಯ ಕಾರ್ಯದರ್ಶಿಗಳು ಹೇಳ್ತಾರೆ ಗಮನಿಸಬೇಕಾಗಿತ್ತು ಪೌರಾಯುಕ್ತರು ಈ ಕಾರ್ಯಸೂಚಿಯನ್ನ ತರುವ ಪೂರ್ವದಲ್ಲಿ 2021 ಜನಗಣತಿಯನ್ನ ಪೂರ್ಣಗೊಳಿಸಿದ ನಂತರ ಅನ್ನುವಂಥದ್ದು ಬಹಳ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಬಹುಶಃ ಪತ್ರ ಓದ್ಬೇಕಾಗಿತ್ತು ಅಜೆಂಡಾ ಮಾಡಬೇಕಾದ್ರೂ ಕೂಡ ಅದನ್ನ ಬೇಜಾರ ಆಗಿತ್ತು. ಕೌನ್ಸಿಲ್ಗೆ ಪ್ರತಿಯೊಂದು ವಿಷಯವನ್ನ ತರಲಿಕ್ಕೆ ಅಧ್ಯಕ್ಷರಿಗೆ ಸಭಾಧಿಕಾರ ಅದರಗೆರಡು ಮಾತು ಕರಡು ಕಾರ್ಯಸೂಚಿ ನೀವೇನ್ ಕೊಡ್ತೀರಲ್ಲ ಬಹಳ
ಘನತ್ಯಾಜ್ಯ ವಸ್ತು ನಿರ್ವಹಣೆ ಶೇಕಡ 50% 395.50 ಲಕ್ಷಗಳಿಗೆ ಈಗಾಗಲೇ ಅನುಮೋದನೆಯಾದ ಕ್ರಿಯಾ ಯೋಜನೆಯ ಬದಲಾಗಿ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸಾಮಾನ್ಯ ಮಹಾಸಭೆಯಲ್ಲಿ ಮಂಜೂರಾತಿ ನೀಡುವ ಕುರಿತು ರಾಯಚೂರು ನಗರಸಭೆ ವ್ಯಾಪ್ತಿಯಲ್ಲಿ 2020-21 ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಹಂಚಿಕೆಯಾದ ಮೊತ್ತ ರೂಪಾಯಿ 1582 ಲಕ್ಷಗಳ ಪೈಕಿ ಘನತ್ಯಾಜ್ಯ ವಸ್ತು ನಿರ್ವಹಣೆ ಶೇಕಡ 50% 395.50 ಲಕ್ಷಗಳಿಗೆ ಈಗಾಗಲೇ ಅನುಮೋದನೆಯಾದ ಕ್ರಿಯಾ ಯೋಜನೆಯ ಬದಲಾಗಿ ಪರಿಷ್ಕೃತ ಕ್ರಿಯಾ ಯೋಜನೆಗೆ ಸಾಮಾನ್ಯ ಸಭೆಯ ನಿರ್ಣಯಕ್ಕಾಗಿ ಮಂಡಿಸಿದೆ. ಕ್ರಮ ಸಂಖ್ಯೆ 1-17. ಪರಿಷ್ಕೃತ ಕ್ರಿಯಾ ಯೋಜನೆ ಮಂಡನೆ ಮಾಡಿದೆ. ಈ 15ನೇ ಹಣಕಾಸು ಯೋಜನೆ ಒಟ್ಟು ಮೊತ್ತ ಈ ಬಂದಿರ್ತಕ್ಕಂತ ಉಳಿದಿರ್ತಕ್ಕಂತ ಈ ಮೊತ್ತದಷ್ಟೇ ನೀವು ಮಂಡನೆ ಮಾಡಿದ್ರಿ. ನಮ್ಮೆಲ್ಲರ ಅಭಿಪ್ರಾಯ ಕೌನ್ಸಿಲ್ ಅಭಿಪ್ರಾಯ ಇರುವುದಂತಕ್ಕಂಥ ವಿಚಾರ ನನ್ನ ಅನಿಸಿಕೆ ಒಪ್ಪೋದು. ಇದನ್ನ ರದ್ದುಪಡಿಸಿ ಪರಿಷ್ಕೃತ ಕ್ರಿಯಾ ಯೋಜನೆ ಕೌನ್ಸಿಲ್ ಇಂದೇ ಮಾಡಿದ್ರು ಒಳ್ಳೆ ತಂತ್ರ ಮಾಡಿದ್ರು. ಲಾಸ್ಟ್ ಏನಿದೆ ಅದು ಪರ ವಿರುದ್ಧ ಏನಂತದ ಅದು ಲಾಸ್ಟ್ ಫೈನಲ್ ಮಾಡೋಣ. ಇವಾಗಲ್ಲ, ಒಂದೇ ನಿಮಿಷ ತಾವು ತಮ್ಮ ಪ್ರಸ್ತಾವನೆಯನ್ನು ಸಲ್ಲಿಸಿ ಏನಿದ್ರೆ ಈ ತರ ಏನ್ ತಾವು ಹೇಳ್ತಾ ಇದ್ರಿ ಇಟ್ಲಿನ ಬೇರೆ ಬೇರೆ ಏನ್ ಮಾತಾಡ್ತಾರೆ ಲಾಸ್ಟ್ ಅದಕ್ಕೆ ಕನ್ಫ್ಯೂಷನ್ ಬೇಡ. ಯಾಕಂದ್ರೆ ಏಕೈಕ ಏನಿದ ಅವ್ರಿಗೂ ಚರ್ಚೆಗೆ ಅವಕಾಶ ಕೊಟ್ಟು ಅದೇ ಸರ್ ಮುಂದ್ ಮಾಡ್ಲಿ. ಮಂದಿರ